ವಾಲ್ಯೂಮ್ ಸ್ಟಡಿ 2 ಚಾಪ್ಟರ್ 9 ಪೇಜ್ ನಂಬರ್ 198. ಈ ರೀತಿಯಲ್ಲಿ ಗಮನವನ್ನು ಸೆಳೆದವರು ಬಹಳ ಕಡಿಮೆ ಜನರು. ಇವರನ್ನು ನಂತರದಲ್ಲಿ ವಾಲ್ಡಿನಿಸ್ ಪಂಥ, ಅಲ್ಬಿಗಿನಸ್ ಪಂಥ, ವೈಕ್ಲಿಫ್ ಪಂಥ ಮತ್ತು ಹುಗುಯೆನರ್ಟ್ಸ್ ಎಂಬುದಾಗಿ ಕರೆದರು. ಇವರುಗಳು ಬಹಳಷ್ಟು ಹೆಸರುಗಳಿಂದ ಕರೆಯಲ್ಪಟ್ಟರು. ನಾವು ನಿರ್ಣಯಿಸುವಂತೆ ಇವರಿಗೆ ಸಾಮಾನ್ಯವಾದ ಮೂಲ ಮತ್ತು ಸಾಮಾನ್ಯವಾದ ನಂಬಿಕೆ ಇದೆ. 13ನೇ ಶತಮಾನದ ಪ್ರಖ್ಯಾತ ಅನ್ವೇಷಣೆಗಾರನಾದ ರೈನರಸ್ ಎಂಬಾತನು ಹೇಳಿದಂತೆ ಒಂದು ಅತ್ಯಂತ ಪುರಾತನ ನಾಸ್ತಿಕ ಪಂಥ ವಾಲ್ಡಿನಿಸ್ ಪಂಥ ಎಂಬುದಾಗಿ ಕೆಲವರ ಪ್ರಕಾರ ಅದು ಪೋಪ್ ಸಿಲ್ವೆಸ್ಟರ್ ಕಾಲದಲ್ಲಿ ಇತ್ತು. ಮತ್ತೆ ಕೆಲವರ ಪ್ರಕಾರ ಅದು ಅಪೋಸ್ತಲರ ಕಾಲದಿಂದಲೂ ಇದ್ದಿತ್ತು. ಕಾನ್ಸ್ಟಾಂಟಿನನು ಕ್ರೈಸ್ತತ್ವವನ್ನು ಸ್ವೀಕರಿಸಿ ಚಕ್ರವರ್ತಿಯಾಗಿದ್ದಾಗ ಸಿಲ್ವೆಸ್ಟರ್ ಪೋಪನಾಗಿದ್ದನು. ಈ ರೀತಿಯಾಗಿ ಸತ್ಯವು ಪ್ರಾರಂಭದಿಂದ ಅದರ ಅನುಯಾಯಿಗಳಿಲ್ಲದೆ ಇರುವುದಿಲ್ಲ. ಅವರು ನಮ್ರರಾಗಿದ್ದರೂ ಜನಪ್ರಿಯರಾಗಿಲ್ಲದಿದ್ದರೂ ದೃಢ ನಿಶ್ಚಯದಿಂದ ಪೋಪನ ಅಧಿಕಾರವನ್ನು ಶುದ್ಧಿ ಲೋಕತತ್ವವನ್ನು ವಿಗ್ರಹಾರಾಧನೆ ಸಂತರ ಅವಾಹನೆ ಕನ್ಯಾ ಮರಿಯಳ ವಿಗ್ರಹಾರಾಧನೆ ಸತ್ತವರಿಗಾಗಿ ಪೂಜೆ ಸತ್ಯ ಪರಿವರ್ತನೆ ಪುರೋಹಿತರುಗಳ ಬ್ರಹ್ಮಚರ್ಯ ತೃಪ್ತಿಪಡಿಸುವಿಕೆಗಳು ಪೂಜೆ ಮುಂತಾದವುಗಳು ಅಸಮ್ಮತಿಸಲ್ಪಟ್ಟ ಯಾತ್ರಾಸ್ಥಳಗಳು ಧೂಪ ಹಾಕುವುದು ಪವಿತ್ರ ಶವ ಸಂಸ್ಕಾರ ಪವಿತ್ರ ಜಲದ ಉಪಯೋಗ ಪಾದ್ರಿಗಳ ಉಡುಪುಗಳು ಸನ್ಯಾಸತ್ವ ಮುಂತಾದವುಗಳನ್ನು ಪ್ರತಿಭಟಿಸಿದವರು ಮತ್ತು ರೋಮಿನ ಸಭೆಯ ಸಂಪ್ರದಾಯ ಮತ್ತು ಹಕ್ಕೇಳಿಕೆಗಳಿಗೆ ವಿರುದ್ಧವಾಗಿ ಪವಿತ್ರ ಬರಹಗಳ ಬೋಧನೆಗಳನ್ನು ಸ್ವೀಕರಿಸತಕ್ಕದ್ದು ಎಂದು ಪ್ರತಿಪಾದಿಸಿದರು ಆಗಿದ್ದರು. ಅವರು ಪೋಪನನ್ನು ಎಲ್ಲ ತಪ್ಪುಗಳ ಮುಖ್ಯಸ್ಥ ಎಂದು ಪರಿಗಣಿಸಿದರು ಮತ್ತು ಪಾಪ ವಿಮೋಚನೆಯು ಕರ್ತನಾದ ಯೇಸುವಿನ ಅರ್ಹತೆಯಿಂದ ಮಾತ್ರವೇ ದೊರೆಯುತ್ತದೆ ಎಂದು ಹಕ್ಕೇಳಿಕೆ ನೀಡುವವರಾಗಿದ್ದರು. ಈ ಜನರ ನಂಬಿಕೆ ಮತ್ತು ಕಾರ್ಯವು ಲೋಥರ್ಗಿಂತ ಎಷ್ಟೋ ಹಿಂದಿಗೆ ಸುಧಾರಣೆ ಆಧಾರವಾಯಿತು. ತಪ್ಪಿನ ವಿರುದ್ಧದ ಪ್ರತಿಭಟನೆಯಾಯಿತು. ಅವರುಗಳು ಮತ್ತು ರೋಮಿನ ಸಂತನ ಇತರೆ ವಿರೋಧಿಗಳನ್ನು ಪೋಪನ ಬೇಹುಗಾರರು ಭೇಟಿ ಮಾಡಿ ದ್ವೇಷ ಮತ್ತು ಕರುಣೆ ಇಲ್ಲದೆ ಬೆಂಕಿಯಲ್ಲಿ ಹಾಕಿ ಹಿಂಸಿಸಿದ್ದವರು. ವೈಲ್ನೆಸ್ ಮತ್ತು ಅಲ್ಬೇನಿಯಸ್ ಇವರುಗಳು ಪೋಪನ ವಿರುದ್ಧವಾಗಿ ಪ್ರೊಟೆಸ್ಟೆಂಟರ ಹೆಚ್ಚಿನ ಸಂಖ್ಯೆಯ ಮುಖ್ಯ ಭಾಗಗಳಾಗಿದ್ದರು. 13ನೇ ಶತಮಾನದಲ್ಲಿ ಅಕ್ಷರಸವಾದ ಎಚ್ಚೆತ್ತುಕೊಳ್ಳುವಿಕೆಯು ಬಂದಾಗ ಅದು ವೈಕ್ಲಫ್ ಹಸ್ಲೋಥರ್ ಮತ್ತಿತರ ಹೇಳಿಕೆಗಳಿಂದ ಪ್ರತಿಫಲಗೊಂಡರೂ ಅವುಗಳು ಮುಖ್ಯವಾಗಿ ಇರುವುಗಳಿಂದಲೇ ಸತ್ಯದ ಪ್ರಕಾಶವನ್ನು ಚೆಲ್ಲಿಸಿತು. ಅವರ ಎಲ್ಲ ಸಿದ್ಧಾಂತಗಳು ಸರಳತೆಯ ಮತ್ತು ನೀತಿ ಪದ್ಧತಿಯು ಆಗ ಎತ್ತರದಲ್ಲಿದ್ದ ಪೋಪನ ಆಡಳಿತದ ಆಡಂಬರದ ಹೆಮ್ಮೆ ಮತ್ತು ಎದ್ದು ಕಾಣುವ ಅನೀತಿಯ ನಡುವೆಯೂ ಅತ್ಯಂತ ಪ್ರಜ್ವಲವಾಗಿ ಬೆಳೆಯಿತು. ಆಗ ಆ ಪೋಪರುಗಳು ಅವರ ಸಭಾಕೂಟವು ವೇದ ಪಂಡಿತರುಗಳು ಅರಸರುಗಳು ಕ್ರುಸೇಡರ್ಗಳು ಮತ್ತು ತನಿಖೆದಾರರುಗಳು ಪ್ರತಿಯೊಂದು ವಿರೋಧಿಯನ್ನು ನಿರ್ಮೂಲನೆಗೊಳಿಸುವಂತೆ ಮಸುಕಾಕಿ ಉದಯವಾಗುವ ಬೆಳಕನ್ನು ನಂದಿಸುವಂತೆ ತಮ್ಮೆಲ್ಲ ವೈಚಾರಿಕ ಶಕ್ತಿಯನ್ನು ಒಂದುಗೂಡಿಸಿದರು. ಪೋಪ್ ಇನೋಸೆಂಟ್ ಥರ್ಡ್ ಎಂಬಾತನು ಮೊದಲಿಗೆ ಆಲ್ಬಿಗ್ನೆಸ್ನ ಸಿದ್ಧಾಂತಗಳು ನೆಲೆಯೂರುತ್ತಿದ್ದ ಜಿಲ್ಲೆಗಳಲ್ಲಿ ರೋಮಾನಿಸಿಯಂ ಬೋಧಿಸುವಂತೆಯೂ ಅದ್ಭುತ ಕಾರ್ಯ ಮುಂತಾದವುಗಳನ್ನು ಮಾಡುವುದಕ್ಕಾಗೂ ತನ್ನ ಮಿಷನರಿಗಳನ್ನು ಕಳಿಸಿದನು. ಆದರೆ ಈ ಎಲ್ಲ ಪ್ರಯತ್ನಗಳು ಪ್ರಯೋಜನವಾದವುಗಳು ಎಂದು ಕಂಡುಬಂದಾಗ ಆತನು ಅವರ ವಿರುದ್ಧವಾಗಿ ಧರ್ಮಯುದ್ಧವನ್ನು ಸಾರಿದನು ಮತ್ತು ಅವರಲ್ಲಿ ನಿಂತವರಾಗುವವರಿಗೆ ಎಲ್ಲ ಪಾಪಗಳ ಕ್ಷಮಾಪಣೆಯನ್ನು ಶುದ್ಧಿ ಲೋಕಕ್ಕೆ ಪ್ರವೇಶವಿಲ್ಲದೆ ನೇರವಾಗಿ ಸ್ವರ್ಗಕ್ಕೆ ಕೂಡಲೇ ಪಾಸ್ಪೋರ್ಟನ್ನು ನೀಡಲಾಗುವುದೆಂದು ಪ್ರಕಟಿಸಿದನು. ವಾಗ್ದಾನ ಮಾಡಿದ ಬಹುಮಾನಗಳನ್ನು ಪೋಪನ್ನು ನೀಡದೆಯೇ ಇರುತ್ತಾನೆ ಎಂಬ ಪೂರ್ಣ ಭರವಸೆಯೊಂದಿಗೆ ಫ್ರೆಂಚ್ ಜರ್ಮನ್ ಮತ್ತು ಇಟಲಿಯನ್ನು ಒಳಗೊಂಡ 250,000 ಜನರು ಕ್ಯಾಥೋಲಿಸಂ ಅನ್ನು ರಕ್ಷಿಸಲು ಮತ್ತು ನಾಸ್ತಿಕತೆಯನ್ನು ಪೋಪನ ವಿರುದ್ಧ ನಾಶಪಡಿಸಲು ಸ್ಟ್ಯಾಂಡರ್ಡ್ ಆಫ್ ದ ಕ್ರೋಸ್ ಸುತ್ತ ಸೇರಿ ಬಂದರು. ನಂತರದಲ್ಲಿ ಸರಣಿ ಕದನಗಳು ಸೆರೆ ಹಿಡಿಯುವಿಕೆಗಳು ನಿರಂತರವಾಗಿ 20 ವರ್ಷಗಳ ಕಾಲ ಅನುಸರಿಸಿದವು. ಬಿಜ್ರಸ್ ಎಂಬ ನಗರವನ್ನು ಕ್ರಿಸ್ತಶಕ 1209ರಲ್ಲಿ ಬಿರುಸಾಗಿ ದಾಳಿ ಮಾಡಿ ವಶಪಡಿಸಿಕೊಳ್ಳಲಾಯಿತು. ಅಲ್ಲಿನ ಪ್ರಜೆಗಳು ಗಂಡು ಹೆಣ್ಣು ಎಂಬ
ತಾರತಮ್ಯವಿಲ್ಲದಂತೆ ಹಲವಾರು ಇತಿಹಾಸಕಾರರನ್ನು ವರದಿ ಮಾಡಿರುವಂತೆ ಸುಮಾರು 60,000 ಮಂದಿಯವರಿಗೆ ಕತ್ತಿಯಿಂದ ನಾಶಗೊಳಿಸಲಾಯಿತು. ದೇವಾಲಯಗಳಿಗೆ ಓಡಿ ಹೋದವರ ರಕ್ತವನ್ನು ಸುರಿಸಿ ಅವರನ್ನು ಈ ಪವಿತ್ರ ಧರ್ಮಯುದ್ಧಗಾರರು ಅಲ್ಲೇ ಹತ್ಯೆಗೈದರು. ಅವರ ರಕ್ತವು ಪವಿತ್ರ ವೇದಿಕೆಯನ್ನು ತೋಯಿಸಿ ರಸ್ತೆಗಳಲ್ಲಿ ಹರಿಯಿತು. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.